Hey guys, welcome to day 4 of the Lunchbox series. So today's recipe is chapati and mixed kalu palya. Palya ala gravy actually. So nothing great about making chapati hittu, but ನಾನು ಏನು ತೋರಿಸ್ಬೇಕಿತ್ತು ಅಂದರೆ ಇದು ಪ್ರೀತಿ ಝೋಡಿಯಾಕ್ ಮಿಕ್ಸರ್ ಅಂತ. ಸೊ ಅದರಲ್ಲಿ ನಿಮಗೆ ಎಷ್ಟೊಂದು ಡಿಫ್ರೆಂಟ್ ಜಾರ್ಸ್ ಬರುತ್ತೆ. ಒಂದು ಬಂದು ಚಪಾತಿ ಮಾಡೋದು. ಇಟ್ ಈಸ್ ಸೋ ಕನ್ವೀನಿಯಂಟ್ ಆ್ಯಂಡ್ ಇಟ್ ಈಸ್ ಸೋ ಕಮ್ಸ್ ಇನ್ ಹ್ಯಾಂಡಿ ವೆನ್ ಯು ರನ್ನಿಂಗ್ ಲೇಟ್. It just takes 2 minutes, literally 2 minutes to make chapati dough, and it's like a blessing. Link ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಮಿಕ್ಸ್ಡ್ ಕಾಳು ಗ್ರೇವಿ ಮಾಡೋದಕ್ಕೆ ಡಿಮಾರ್ಟಿಂದ ನನಗೆ ಒಂದು ಅರ್ಧ ಕೆ ಜಿಯಷ್ಟು ಮಿಕ್ಸ್ಡ್ ಕಾಳು ತೊಗೊಂಡಿದ್ದೆ. ನೀವು ಸೇಮ್ ಪ್ಯಾಕೆಟೇ ತೊಗೋಬೋದು. ಅದನ್ನು ಬೇಯಿಸೋಕ್ಕೆ ನಾನು ಫಸ್ಟು ಕುಕ್ಕರಲ್ಲಿ ಹಾಕಿದೆ. ಬಿಫೋರ್ ದ್ಯಾಟ್ ಒನ್ ಥಿಂಗ್ ಯು ಹ್ಯಾವ್ ಟು ರಿಮೆಂಬರ್ ಇಸ್ ಟು ಸೋಕ್ ಇಟ್ ಓವರ್ ನೈಟ್. ಆವಾಗ ಸಾಫ್ಟ್ ಆಗುತ್ತೆ, ಆವಾಗ ಬೇಯಿಸೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಬೇಯೋದು ತುಂಬಾ ಕಷ್ಟ ಆ್ಯಂಡ್ ಟೈಮ್ ತುಂಬಾ ಹಿಡಿಯುತ್ತೆ. ಸೊ ಇವಾಗ ಒಂದು ಪ್ಯಾನಲ್ಲಿ ಈರುಳ್ಳಿ, ಗ್ರೀನ್ ಚಿಲ್ಲೀಸ್ ಆ್ಯಂಡ್ ಟೊಮೆಟೊ ಎಲ್ಲದನ್ನು ಉದ್ದುದ್ದಕ್ಕೆ ಹೆಚ್ಕೊಂಡ್ರೆ ಈ ಗ್ರೇವಿಗೆ ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟೆಡ್ ಆಫ್ ಲೈಕ್ ಸ್ಮಾಲ್ ಪೀಸಸ್. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ಜಸ್ಟ್ ಟು ಸಾಫ್ಟನ್ ದ ಟೊಮೆಟೋಸ್. ಆಮೇಲೆ ಬೇಯಿಸಿರೋ ಮಿಕ್ಸ್ಡ್ ಕಾಳು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಆ್ಯಂಡ್ ಲೆಟ್ ಇಟ್ ಬಾಯ್ಲ್ ಫಾರ್ ಅ ಮಿನಿಟ್ ಆರ್ ಟು. ಅದಾದಮೇಲೆ ಯು ನೀಡ್ ಟು ಆ್ಯಡ್ ಸಾಲ್ಟ್ ಟು ಟೇಸ್ಟ್. ಅಷ್ಟೇ, ಇನ್ನೇನೂ ಇಲ್ಲ. ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿದ ಮೇಲೆ you can add in 1 spoon of lemon juice and coriander and it is ready. Any kind of chili powder, garam masala powders ಏನು ಬೇಡ. ಆ್ಯಸ್ ಇಟ್ ಈಸ್ ಇಟ್ಸ್ ಗೋಯಿಂಗ್ ಟು ಬಿ ವೆರಿ ವೆರಿ ಟೇಸ್ಟಿ. ನಾನು ಸ್ಮಾಲ್ ಚಪಾತೀಸ್ ಮಾಡಿದ್ದೆ ಪುನೀತಿಗೆ ಇಷ್ಟ ಅಂತ. ಆ್ಯಂಡ್ ಟುಡೇ ದ ಸ್ಯಾಲಡ್ ವಾಸ್ ಜಸ್ಟ್ ಬ್ರಾಕೊಲಿ, ಇನ್ನೇನು ನಾನು ಎಕ್ಸ್ಟ್ರಾ ಹಾಕಿರಲಿಲ್ಲ. ದ್ಯಾಟ್ಸ್ ಇಟ್. ಇಟ್ ವಾಸ್ ಜಸ್ಟ್ ಚಪಾತಿ, ಮಿಕ್ಸ್ಡ್ ಕಾಳು ಗ್ರೇವಿ ಆ್ಯಂಡ್ ಬ್ರಾಕೊಲಿ. I hope you like this recipe. See you all soon with another one.